ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಗೈಸ್. ಸೊ ನಾವಿರೋದು ಚಿಕ್ಕಮಂಗ್ಳೂರಲ್ಲಿ ಇವತ್ತು ಸೆಕೆಂಡ್ ಲಾಗ್ ಇದು. ಸೊ ಫಸ್ಟ್ ಲಾಗ್ ನೋಡಿಲ್ಲ ಅಂದರೆ ನೋಡ್ಕೊಂಬಂದು ಆಮೇಲೆ ಸೆಕೆಂಡ್ ಲಾಗ್ ಕಂಟಿನ್ಯೂ ಮಾಡಿ. ಓಕೆ, ಇವಾಗ ಒಂದು ಟೈಮ್ ನೋಡಿದೆ, ಒಂದು 10 ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಚಳಿ ಇದೆ. ಐ ಥಿಂಕ್ ಒಂದು 19 ಡಿಗ್ರೀಸ್ ಇರ್ಬೋದು ಅಂತ ಅನಿಸುತ್ತೆ, 19 to 18 ಡಿಗ್ರೀಸ್. ನಾನು ಸ್ವಲ್ಪ ಫೈರ್ ಕ್ಯಾಂಪ್ ಮುಂದೆ ನಿಂತಿರೋದಕ್ಕೆ ಬೆಚ್ಚಗಿದೆ, ಅಷ್ಟು ಚಳಿ ಗೊತ್ತಾಗ್ತಾ ಇಲ್ಲ. ಬನ್ನಿ ಸುತ್ತಮುತ್ತ ತೋರಿಸ್ತೀನಿ ಹೇಗಿದೆ ಅಂಥೇಳಿ. ನಾವಿರೋ ಜಾಗ ಬಂದು ಫುಲ್ ಓಪನ್ ಪ್ಲೇಸು. ಸೊ ಇದು ನಾವು ಕ್ಯಾಂಪ್ ಸೆಟಪ್ ಮಾಡಿರೋ ಜಾಗ. ಸೊ ಕಾರಲ್ಲಿ ಬಂದು ಕಿಚನ್ ಸೆಟಪ್ ಮಾಡಿದ್ದೀರಿ. ಸೊ 2 ಟೆಂಟ್ ಹಾಕಿದ್ದೀರಿ. ಸೊ ಒಂದು 3% ಟೆಂಟು, ಇನ್ನೊಂದು 6% ಟೆಂಟು. ಸೊ ಸ್ಪೇಷಿಯಸ್ ಆಗಿರುತ್ತೆ ಟೆಂಟ್ ಇದು. ಸೊ ಇದು ಎಂಟ್ರೆನ್ಸು, ಇದು ಸೈಡ್ ವ್ಯೂ ಆಫ್ ದ ಟೆಂಟು. ಇದು ಬ್ಯಾಕ್ ಸೈಡ್ ಆಫ್ ಟೆಂಟು ಫುಲ್ ನೆಟ್ಟೆಡ್ ಇರುತ್ತೆ. ಸೊ ಇದು ನಮ್ಮ ಕಾರಲ್ಲಿ ನಾವು ಕಿಚನ್ ಸೆಟಪ್ ಮಾಡಿರೋದು. ಸೊ ಸ್ಟವ್ ನೋಡ್ಬೋದು ಮತ್ತು ಸಿಂಕ್ ನೋಡ್ಬೋದು. ಸೊ ಈ ಸ್ಟವ್ ಹೇಗೆ ಯೂಸ್ ಮಾಡೋದಂದರೆ, ನೀವೊಂದು ಕೆಳಗಡೆ ಒಂದು ಬಟನ್ ಇರುತ್ತೆ, ಅದನ್ನ ಕೆಳಗಡೆ ಪುಷ್ ಮಾಡಬೇಕು. ಪುಷ್ ಮಾಡಿ ಲಾಕ್ ಮಾಡಿ ಟರ್ನ್ ಮಾಡಿದ ತಕ್ಷಣ ನಿಮಗೆ ಫ್ಲೇಮ್ ಬರುತ್ತೆ. ಓಕೆ, ಸೊ ಇದು ವಾಶ್ ಬೇಷನಲ್ಲಿ ನಾವು ಟ್ಯಾಪ್ ಫಿಟ್ ಮಾಡಿರೋದು. ಸೊ ಇದು ಎಲೆಕ್ಟ್ರಿಕ್ ಟ್ಯಾಪು. ಈ ಜಾಗ ಅಂತೂ ತುಂಬ ಚೆನ್ನಾಗಿದೆ. ಬನ್ನಿ ಒಂದು ವ್ಯೂ ತೋರಿಸ್ತೀನಿ ಹೇಗಿದೆ ಅಂತೇಳಿ ನಾವಿರೋ ಜಾಗದಲ್ಲಿ. ಅಲ್ಲಿ ಇನ್ನೊಂದು ಕಡೆ ಕ್ಯಾಂಪ್ ಫೈರ್ ಹಾಕಿದ್ದೀರಿ 2 ಜಾಗದಲ್ಲಿ. ಸೊ ನೋಡಿ ಹೇಗಿದೆ ಅಂತೇಳಿ. ಸರಿ ಬನ್ನಿ ಹೋಗೋಣ, ಸ್ಟಾರ್ಟ್ ಮಾಡೋಣ ಕುಕಿಂಗ್ನ. ಸೊ ನಾವು ಮಾಡ್ತಾ ಇರೋದು ಚಿಕನ್ ಫ್ರೈ. ಚಿಕನ್ನ ವಾಶ್ ಮಾಡಿ ಇಟ್ಟಿದ್ದೀರಿ. ಸೊ ಎಲ್ಲ ಒಂದು ಪ್ಯಾನಲ್ಲಿ ಹಾಕ್ಕೊತಾ ಇದ್ದೀರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳೋಣ ಚಿಕನ್ನ. ಸಿಂಕ್ ಚಿಕನ್ನ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಕುಕ್ ಆಗಲಿ, ಒಂದು 3 to 5 ಮಿನಿಟ್ಸು. ಸ್ವಲ್ಪ ಫ್ಲೇಮ್ ಇನ್ಕ್ರೀಸ್ ಮಾಡ್ತೀನಿ, ಹೈ ಫ್ಲೇಮ್ಗೆ. ಸೊ ನೆಕ್ಸ್ಟು ನಾವು ರೆಡಿಮೇಡ್ ಮಿಕ್ಸ್ ಮಸಾಲ ಮಾಡಿಟ್ಟಿರೋದನ್ನ ನಾವು ಪೋರ್ ಮಾಡ್ತಾಯಿದ್ದೀರಿ ಫ್ರೈಗೆ. ಸೊ ಸ್ವಲ್ಪ ಕೊರಿಯಾಂಡರ್ ಎಲ್ಲ ಕಟ್ ಮಾಡ್ಕೊಳೋಣ. ಸೊ ಕ್ಯಾಂಪಿಂಗ್ಗೆ ಅಂತೇಳಿ ನಾವು ರೆಡಿಯಾಗಿ ನೈಫ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀರಿ. ಚಾಪ್ ಮಾಡೋಣ ಇವಾಗ. ಲೆಟ್ಸ್ ಚಾಪ್ ಇಟ್. ಎಷ್ಟು ನೀಟಾಗಿ ಚಾಪ್ ಆಗ್ತಿದೆ ನೋಡಿ, ತುಂಬ ಶಾರ್ಪ್ ಆಗಿದೆ ನೈಫ್ ಇದು. ಸೊ ಚಾಪ್ ಮಾಡೋದೆಲ್ಲ ಚಿಕನ್ಗೆ ಹಾಕೋಣ. ಐ ಥಿಂಕ್ ಚಿಕನ್ ಈಸ್ ರೆಡಿ ನಾವು. ಚಿಕನ್ ಮಸಾಲ ಇಸ್ ರೆಡಿ ಟು ಈಟ್. ಸೊ ಇದ್ರ ಜೊತೆ ನಮಗೆ ಕಬಾಬು ಬೇಕು. ಸೊ ನೆಕ್ಸ್ಟ್ ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ. ಐ ಥಿಂಕ್ ಇದಾಯ್ತು ಅನಿಸುತ್ತೆ, ಟರ್ನ್ ಆಫ್ ಮಾಡೋಣ. ಓಕೆ, ಒಂದು ಪ್ಯಾನ್ ಇಟ್ಕೊಂಡು ಆಯಿಲ್ ಪೋರ್ ಮಾಡೋಣ. ಹೀಟ್ ಆಗಲಿ ಸ್ವಲ್ಪ ಪ್ಯಾನು.
ಓಕೆ, ಸ್ವಲ್ಪ ಹೀಟ್ ಆಗ್ತಾ ಇರಲಿ ಆಯಿಲು. ಅಷ್ಟು ಬೇಗ ನಾವು ಚಿಕನ್ ಮಿಕ್ಸ್ ಮಾಡಿ ಇಟ್ಟಿರೋದನ್ನ ನೀಟಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡಿ ಮಸಾಲಾಸ್ ಎಲ್ಲ ಚಿಕನ್ ಕಬಾಬ್ಗೆ ಒಂದೊಂದಾಗೆ ಚಿಕನ್ನ ನಾವು ಡಿಪ್ ಮಾಡೋಣ ಆಯಿಲಲ್ಲಿ. ಸೊ ನಾವು ಜಸ್ಟು ಚಿಕನ್ನು ಮತ್ತು ಎಗ್ಗು ಮತ್ತು ಮಸಾಲ ಪೌಡರ್ಸ್ ಮಾತ್ರ ಹಂಗೆ ಹಾಕಿ ಮಿಕ್ಸ್ ಮಾಡಿದ್ದೀರಿ. ನಾವು ನೀರೇನು ಹಾಕಿಲ್ಲ ಇದಕ್ಕೆ. ಸೊ ಚಿಕನಲ್ಲಿರೋ ಸ್ವಲ್ಪ ವಾಟ್ರಿನೇ ಅದೇ ಮಿಕ್ಸ್ ಆಗಿಬಿಟ್ಟಿದೆ. ಈ ಚಳಿಗೆ ಚಿಕನ್ ಕಬಾಬ್ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಐ ಥಿಂಕ್ ಆಗಿದೆ ಅನಿಸುತ್ತಾ? ಎಸ್, ಆಗಿದೆ. ಫ್ಲೇಮ್ ಕಮ್ಮಿ ಇಟ್ಕೊಳ್ಳೋಣ ಸ್ವಲ್ಪ. ಎಸ್, ಕ್ರಿಸ್ಪಿಯಾಗಿ ಕಾಣಿಸ್ತಿದೆ. ಐ ಥಿಂಕ್ ಇಟ್ಸ್ ಡನ್. ಬಿಸಿ ಬಿಸಿ ಚಿಕನ್ kebab is ready. Thanks for watching my channel guys. See you in the next video. Bye bye. Take care.